ಈ ಬೆಂಕಿ ಫೈಟ್ ಮಾಡುವಾಗ ನಡೆದಿದ್ದು ಒಂದು ಇನ್ಸಿಡೆಂಟ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ನಾವಿಬ್ಬರು ಟೂ ವೀಲರಲ್ಲಿ ಹೋಗ್ತಾ ಇರ್ತೀವಿ. ಟೂ ವೀಲರಲ್ಲಿ ಹೋಗಬೇಕಾದ್ರೆ ಅದು ಟೂ ವೀಲರಲ್ಲಿ ನಾವು ಆ ಬೆಂಕಿ ಫೈಟ್ ಹತ್ರ ರೀಚ್ ಆಗೋದಕ್ಕೂ ಮುಂಚೆ ಹಿಂದೆ ತುಂಬ ಚೇಸ್ ಎಲ್ಲ ಮಾಡಿ ಆ ಚೇಸ್ ಅಂತೂ ಸೂಪರಾಗಾಗಿದೆ. ಗಣೇಶರನ್ನ ನಾನು ನಂಬಿ ಕೂತ್ಕೊಂಡಿದ್ದೆ, ಅಷ್ಟು ಚೆನ್ನಾಗಿ ಅವ್ರು ನನ್ನ ಆ ಒಂದು ಸೇಫ್ ರೈಡ್ ಮಾಡಿ ಕರ್ಕೊಂಡು ಬಂದರು. ಆ ಚೇಸ್ ಅಂತೂ ತುಂಬ ಅಂದರೆ ತುಂಬ ಡೇಂಜರಸ್ ಚೇಸ್ ಅದು. ಸೊ ನಾನು ಗಣೇಶರನ್ನ ನಂಬಿಟ್ಟು ಕೂತ್ಕೊಂಡಿದ್ದೆ. ಸೊ ತುಂಬ ಕಂಫರ್ಟಬಲ್ ಆಗಿ ನನ್ನನ್ನು ಅವ್ರು ಕರ್ಕೊಂಡು ಬಂದು ನೀಟಾಗಿ ಒಂದು ನಿಮಿಷ ರೆಡಿ. ಬೆಂಕಿ ಫೈಟಲ್ಲಿ ನಡೆದಿದ್ದು ಒಂದು ಇನ್ಸಿಡೆಂಟ್ ಬಗ್ಗೆ ನಾನು ನಿಮ್ಮೆಲ್ಲರ ಹತ್ರನೂ ಶೇರ್ ಮಾಡ್ಕೊಳ್ತೀನಿ. ಆ ಬೆಂಕಿ ಹತ್ರ ಬರೋದಕ್ಕೂ ಮುಂಚೆ ನಾವು ನಮ್ಮನ್ನು ಚೇಸ್ ಮಾಡ್ತಾರೆ ಈ ರೌಡಿಗಳೆಲ್ಲ, ಟೂ ವೀಲರಲ್ಲಿ ನಮ್ಮನ್ನು ಚೇಸ್ ಮಾಡ್ತಾರೆ. ಸಿಕ್ಕಾಪಟ್ಟೆ ಡೇಂಜರಸ್ ಚೇಸ್ ಅಂತಲೇ ಹೇಳ್ಬೋದು ಅದು. ಅದು ಮಧ್ಯರಾತ್ರಿಯಲ್ಲಿ ಮಾಡಿರ್ತಕ್ಕಂಥ ಚೇಸ್. ನಾವು ಆ ರೋಡಲ್ಲಿ ನಮ್ಮ ಗಾಡಿ ಲೈಟ್ ಬಿಟ್ಟರೆ ಬೇರೆ ಇನ್ನು ಯಾವ ಲೈಟು ಇಲ್ಲ. ಮೇ ಬಿ ಸ್ಟ್ರೀಟ್ ಲೈಟ್ ಇತ್ತು ಅನ್ಸುತ್ತೆ, ಗಾಡಿ ಲೈಟ್ ಬಿಟ್ಟರೆ ಇನ್ನು ಯಾವ ಲೈಟು ಇಲ್ಲ. ಗಣೇಶರನ್ನ ನಾನು ಗಟ್ಟಿಯಾಗಿ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೀನಿ. ಯಾಕಂದರೆ ನನಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸು, ತುಂಬ ಭಯ ಬೇರೆ ಇತ್ತು. ಜೊತೆಗೆ ಗಣೇಶ ನಂಗೆ ತುಂಬ ಕಂಫರ್ಟಬಲ್ ಮಾಡಿಸಿದ್ರು, ನನಗೆ ಸ್ವಲ್ಪ ಭಯ ಕಮ್ಮಿ ಕೂಡ ಆಯಿತು, ಕಾನ್ಫಿಡೆಂಟ್ ಬಂತು. ಸೊ ತುಂಬ ಅದ್ಭುತವಾಗಿ ಬಂದಿದೆ ಆ ಚೇಸ್ ಅಂತೂ. ಆ ಚೇಸ್ ಮುಗಿಸ್ಕೊಂಡು ನಾವು ನೆಕ್ಸ್ಟು ಈ ಬೆಂಕಿ ಫೈಟಿಗೆ ಬರ್ತೀವಿ. ಬೆಂಕಿ ಫೈಟಿಗೆ ಬಂದಾಗ ಅಲ್ಲೇನು ಮಾಡ್ತೀವಿ, ಈ ಚೇಸ್ ಮಾಡ್ಕೊಂಬಂದು ಎಲ್ಲ ನಮ್ಮನ್ನು ಆ ಬೆಂಕಿ ಹತ್ರ ಕರ್ಕೊಂಬಂದ್ಬಿಡ್ತಾರೆ. ನಾವು ಹೋಗ್ತಾ ಇರ್ತೀವಲ್ಲ ಟೂ ವೀಲರಲ್ಲಿ, ನಾವು ತಪ್ಪಿಸ್ಕೋಬೇಕು, ನಮಗೆ ತಪ್ಪಿಸ್ಕೊಳ್ಳೋಕೆ ದಾರಿ ಇಲ್ಲ. ಮಧ್ಯದಲ್ಲಿ ಮುಂದೆ ಮರ ಇರುತ್ತೆ, ಆ ಮರಕ್ಕೆ ಬೆಂಕಿ ಹಾಕ್ಬಿಡ್ತಾರೆ. ನಮಗೆ ಬೇರೆ ದಾರಿ ಇರಲ್ಲ, ಆ ಮರಕ್ಕೆ ಡಿಕ್ಕಿ ಹೊಡೆದು ಆ ಬೆಂಕಿಯಲ್ಲೇ ಬೀಳ್ತೀವಿ. ಬೀಳ್ದಿದ ತಕ್ಷಣ ಇಮಿಡಿಯೇಟಾಗಿ ನನ್ನನ್ನು ಗಣೇಶರು ಎಪ್ಸಿ ಕರ್ಕೊಂಡು ಹೋಗುವಂಥ ಸೀನ್ ಅದು. ಸೊ ಅಂದರೆ ಇದೆಲ್ಲ ನನಗೆ ಹೊಸ ಎಕ್ಸ್ಪೀರಿಯೆನ್ಸು, ತುಂಬ ಭಯ ಬೇರೆ ಇತ್ತು. ಆ್ಯಂಡ್ ಪ್ಲಸ್ ಗಣೇಶರು ಎಷ್ಟು ಈಸಿಯಾಗಿ ಮಾಡಿದ್ರು ಅಂದರೆ ಆ ಸೀನ್ನ, ಹಿಂಗೆ ಬಿದ್ದೆ ಪಟ್ ಅಂತ ಕರ್ಕೊಂಡು ಹೋದರು. ಆ್ಯಂಡ್ ಮೋರ್ ಓವರ್ ಪಾಪ ಸೀನ್ ಮಾಡುವಾಗ ಗಣೇಶರ ತಲೆಗೆ ಕೂದಲು, ಆಮೇಲೆ ಅವರು ಅಂದರೆ ಜಾಸ್ತಿ ಸೇಫ್ಟಿ ಏನು ಯೂಸ್ ಮಾಡೋಕ್ಕಾಗಿರಲಿಲ್ಲ ಈ ಒಂದು ಸೀನಲ್ಲಿ. ಏನು ಸೇಫ್ಟಿ ಯೂಸ್ ಮಾಡ್ದೇ ಒಂದು ಸ್ವಲ್ಪ ಒಂದು ಫೈಟ್ನ ಮಾಡಿಸಿದ್ರು. ತುಂಬ ಅದ್ಭುತವಾಗಿ ಬಂತು ಈ ಸೀನ್ ಮಾತ್ರ. ಆ ಬೆಂಕಿ ಸೀನ್ನ ನೀವು ನೋಡಿದ್ರೆ ನಿಜವಾಗ್ಲೂ ತುಂಬ ಇಷ್ಟಪಡ್ತೀರ. ಆ ಫೈಟ್ ಮಾಡೋದು, ಆಮೇಲೆ ನನಗೆ ಇಟ್ಟಿಗೆಗೆ ನಾನು ತಲೆ ಹೊಡ್ಕೋಬೇಕು. ನನಗೆ ಗೊತ್ತಿಲ್ಲ ಅಲ್ಲಿ ಏನು ಈ ಡೂಪ್ಲಿಕೇಟ್ ಇಟ್ಟಿಗೆ ಇಟ್ಟಿರ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ನಾನೇನು ಮಾಡ್ಬಿಟ್ಟಿದ್ದೀನಿ, ಫಸ್ಟು ಒಂದ್ಸತಿ ಡಮ್ಮಿ ಇಟ್ಟಿಗೆ ಇಟ್ಟಿರ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ನಾನೇನು ಮಾಡ್ಬಿಟ್ಟಿದ್ದೀನಿ, ಫಸ್ಟ್ ಒಂದ್ಸತಿ ಒರಿಜಿನಲ್ ಇಟ್ಟಿಗೆಗೆ ತಲೆ ಹೊಡ್ಕೊಂಬಿಟ್ಟಿದ್ದೀನಿ. ಸಿಕ್ಕಾಪಟ್ಟೆ ನೋವಾಗೋಯ್ತು. ನಾನಂದೆ ಅಯ್ಯೋ ಇದೇನಿದು, ಒರಿಜಿನಲ್ ಇಟ್ಟಿಗೆಗೆ ತಲೆ ಓಡಿಸ್ತಾರ? ನಾನು ಏನು ಕೇಳಕ್ಕೆ ಹೋಗ್ಲಿಲ್ಲ, ಸರಿ ಆಯಿತು ಅಂದ್ಬಿಟ್ಟು ಒರಿಜಿನಲ್ ಇಟ್ಟಿಗೆಗೆ ಒಂದ್ಸತಿ ತಲೆ ಓಡಿಸ್ಕೊಂಡು ಆಮೇಲೆ ಬಂದು ಡಮ್ಮಿ ಇಟ್ಟಿಗೆನ ಇಟ್ಟರು. ಅಯ್ಯೋ ಸುಮ್ಮನೆ ನಾನು ಹೋಗ್ಬಿಟ್ಟು ಒರಿಜಿನಲ್ ಇಟ್ಟಿಗೆಗೆ ತಲೆ ಹೊಡ್ಕೊಂಡಲ್ಲ ಅಂತ ಆಮೇಲೆ ಅಂದ್ಕೊಂಡೆ. ಬಟ್ ಯಾ, ಈ ಕಂಪ್ಲೀಟ್ ಬೆಂಕಿ ಫೈಟ್ ಸೀನ ತುಂಬಾ ತುಂಬಾ ಎಂಜಾಯ್ ಮಾಡಿದೀವಿ. ಅದು ಮಧ್ಯರಾತ್ರಿ ಮಾಡಿದ್ದು. ಸೊ ಯಾ, ಇಡೀ ಕಂಪ್ಲೀಟ್ ಡ್ಯಾನಿ ಮಾಸ್ಟರ್, ಡಿಫ್ರೆಂಟ್ ಡ್ಯಾನಿ ಮಾಸ್ಟರ್ ಟೀಮ್ಗೆ ಐ ಹ್ಯಾವ್ ಟು ಕಂಗ್ರ್ಯಾಚುಲೇಟ್. ಆ ಹುಡುಗರು ಕೂಡ, ಅವ್ರ ಜೊತೆ ಇದ್ದಿದ್ದು ಫೈಟರ್ಸು ಕೂಡ, ದೇ ಆರ್ ಲೈಕ್ ಏನು ಚಂದ ಸ್ಟಂಟ್ಸ್ ಮಾಡ್ತಾರೆ ಅಂದರೆ ಆ ರೇಸಿಂಗಲ್ಲಿ ಆಗಿರ್ಬೋದು, ದೇ ಆರ್ ಸೋ ಡೇರಿಂಗ್. ಎಷ್ಟು ಕಾನ್ಫಿಡೆಂಟಾಗಿ ಮಾಡ್ತಾರೆ ಅಂದರೆ ಇದೆಲ್ಲ ನನಗೆ ಹೊಸ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ಎಲ್ಲವೂ ಕೂಡ ನನಗೆ ಹೊಸದಾಗೆ ಕಾಣಿಸ್ತಾ ಇತ್ತು. ಸೊ ದ ಎಂಟೈರ್ ಡಿಫ್ರೆಂಟ್ ಡ್ಯಾನಿ ಟೀಮ್, ಹಾಗೆ ಆ ಫೈಟರ್ಸ್ ಎಲ್ಲರೂ ಕೂಡ ಹ್ಯಾಟ್ಸ್ ಆಫ್. ತುಂಬ ಅದ್ಭುತವಾಗಿ ಮಾಡಿದ್ರಿ ನೀವೆಲ್ಲರೂ ಕೂಡ. ಸೊ ಯಾ, ಐ ಆಮ್ ವೆರಿ ಹ್ಯಾಪಿ ಟು ವರ್ಕ್ ವಿತ್ ದ ಡಿಫ್ರೆಂಟ್ ಡ್ಯಾನಿ ಸರ್ ಆ್ಯಂಡ್ ದ ಕಂಪ್ಲೀಟ್ ಫೈಟರ್ಸ್ ಟೀಮ್. ಖಂಡಿತವಾಗ್ಲೂ ಭಯ ಆಯ್ತು ನನಗೆ. ಯಾಕಂದ್ರೆ ಅವ್ರೇನು ಸೇಫ್ಟಿ ಪ್ರಿಕಾಷನ್ಸ್ನ ಜಾಸ್ತಿ ತಗೊಂಡಿರಲಿಲ್ಲ, ಒಂದು ಮಟ್ಟಿಗಿತ್ತು. ಸೊ ಜಾಸ್ತಿ ಸೇಫ್ಟಿ ಏನು ಇರಲಿಲ್ಲ. ಸೊ ಅವ್ರಿಗೆ ಹಂಗೆ ಬಿದ್ದಾಗ ನನಗೆ ಭಯ. ಗಣೇಶ್ ಸರ್ಗೆ ತಲೆ ಕೂದ್ಲಿಗೆ ಬಿತ್ತು ಒಂದು ಸ್ವಲ್ಪ, ಆಮೇಲೆ ಬಟ್ಟೆ ಮೇಲೆಲ್ಲ ಬಿತ್ತು. ಆ ಬಟ್ಟೆ ಮೇಲೆಲ್ಲ ಆ ಕಿಡಿ ಹಾರಿದ್ದೆಲ್ಲ ಮಾರ್ಕು, ಆಮೇಲೆ ಕತ್ತತ್ರ ಎಲ್ಲ ಅವ್ರಿಗೆ ಸ್ವಲ್ಪ ಫೇಸ್ ಹತ್ರನೂ ಬಿತ್ತು ಬೆಂಕಿ ಅವೆಲ್ಲ. ಸೊ ನನಗೆ ಭಯ ಆಗೋಕ್ಕೆ ಶುರು ಆಗೋಯ್ತು. ನನಗೆ ಅಂದರೆ ಅವ್ರು ಸ್ವಲ್ಪ ಜಾಸ್ತಿ ಬೆಂಕಿಲಿದ್ರೆ, ಯಾಕಂದರೆ ಅವ್ರದ್ದು ಫೈಟ್ ಇದ್ದಿದ್ದೆ ಎಲ್ಲ ಪೂರ ಬೆಂಕಿಲಿ, ನನ್ನನ್ನು ಆ ಕಡೆ ತಳ್ಳಿಬಿಟ್ಟಿರ್ತಾರೆ, ನಾನು ನಮ್ಮ ಕಡೆ ನಿಂತ್ಕೊಂಡಿರ್ತೀನಿ. ಸೊ ಗಣೇಶ್ ಸರು ಬೆಂಕಿಲಿ ಫೈಟ್ ಮಾಡ್ತಿರ್ತಾರೆ. ಸೊ ನನಗೆ ನೋಡಿಬಿಟ್ಟು ಅಯ್ಯೋ ಅಯ್ಯೋ ಅನ್ನಿಸ್ತಾ ಇತ್ತು ದೂರದಿಂದನೇ. ಬಟ್
ಅವರು ತುಂಬ ಕಾನ್ಫಿಡೆಂಟ್ ಆಗಿ ತುಂಬ ಧೈರ್ಯವಾಗಿ ತುಂಬ ಚೆನ್ನಾಗಿ ಮಾಡೋರು. ಪಾಪ ಅವ್ರಿಗೆ ಬೆಂಕಿ ಬಿದ್ರೂ ಕೂಡ ಇಮಿಡಿಯೇಟ್ ಆಗಿ ಶಾರ್ಟ್ ರೆಡಿ ರೆಡಿ ಅಂದ್ಬಿಟ್ಟು ಮಾಡ್ತಾ ಇದ್ರು. ಸೊ ಯಾ, ನಾನು ನೋಡಿ ತುಂಬ ಕಲ್ತ್ಕೊಂಡಿದ್ದೀನಿ ಸರ್ ಇಂದನೂ ಕೂಡ.